ವಸುದೆಗೆ ಪ್ರೇಮ. ಕೇಶವ ನಾಮ ವಸುದೆಗೆ ಪ್ರೇಮ. ಆಶವು ದೊರಕಲು ಲೇಷ ವಿಧಾಮ. ಅಸುರಾಂತಕನೇ ಕಂಸಮರ್ಧನನೇ ಅಸುರಾಂತಕನೇ ಕಂಸಮರ್ಧನನೇ ವಸುದೆಯೊಳ್ ಜನಿಸಿದ ಮುರಳೀಧರನೇ. ವಸುದೆಯೊಳ್ ಜನಿಸಿದ ಮುರಳೀಧರನೇ. ಕೇಶವನಾಮ ವಸುದೆಗೆ ಪ್ರೇಮ. ಆಶವು ದೊರಕಲು ಲೇಷ ವಿಧಾಮ. ಪಾಂಡವ ಪ್ರಿಯ ಬಂಧು ಪಾಲಿಸು ಜಗವನು. ಪಾಂಡವ ಪ್ರಿಯ ಬಂಧು ಪಾಲಿಸು ಜಗವನು. ಪಾಂಡವ ಪ್ರಿಯ ಬಂಧು ಕೃಷ್ಣ ಕೃಷ್ಣ ಕೃಷ್ಣ. ಪಾಂಡವ ಪ್ರಿಯ ಬಂಧು ಪಾಲಿಸು ಜಗವನು. ಪಾಂಡವ ಪ್ರಿಯ ಬಂಧು ಪಾಲಿಸು ಜಗವನು. ಅಭಯವ ನೀಡಿ ಆಧರಿಸೋ ದೇವ. ಅಭಯವ ನೀಡಿ ಆಧರಿಸೋ ದೇವ. ಕೇಶವ ನಾಮ ವಸುದೆಗೆ ಪ್ರೇಮ. ಆಶವು ದೊರಕಲು ಲೇಷ ವಿಧಾಮ. ಕೃಷ್ಣ ಕೃಷ್ಣ ಕೃಷ್ಣ. ಜಗದ್ರಕ್ಷಕನಾದ ಶ್ರೀ ಕೃಷ್ಣ ಪರಮಾತ್ಮನು ತನ್ನ ಆತ್ಮ ಸಂರಕ್ಷಣೆಯನ್ನು ಎಷ್ಟು ಜಾಗರೂಕತೆಯಿಂದ ಕಲ್ಪಿಸಿಕೊಂಡಿರುವನು. ಅನುಗಾಲವು ಈ ಆದಿಪುರುಷನ ಪಾದ ಸಾನ್ನಿಧ್ಯವನ್ನು ಹೊಂದಿದ ಭಕ್ತರಲ್ಲವೇ ಸುಕೃತಶಾಲಿಗಳು. ನೀನೇ ನನ್ನ ಪ್ರಾಣ ಪ್ರಮಾರಮಣ. ನೀನೇ ನನ್ನ ಪ್ರಾಣ ಪ್ರಮಾರಮಣ. ದೇವನಿಂದ ಧ್ಯಾನ ದಿವ್ಯಾಮೃತ ಪ್ರಾಣ. ದೇವನಿಂದ ಧ್ಯಾನ ದಿವ್ಯಾಮೃತ ಪ್ರಾಣ.
ಕ್ಷೇಮವೇ ಲೋಕ ಕಲ್ಯಾಣವೇ ನೀನೇ ನನ್ನ ಪ್ರಾಣ ರಮಾರಮಣ ನೀನೇ ನನ್ನ ಪ್ರಾಣ ರಮಾರಮಣ ದೇವನಿಂದ ಧ್ಯಾನ ದಿವ್ಯಾಮೃತ ಪ್ರಾಣ ದೇವನಿಂದ ಧ್ಯಾನ ದಿವ್ಯಾಮೃತ ಪ್ರಾಣ ನೀನೇ ನನ್ನ ಪ್ರಾಣ ರಮಾರಮಣ ನೀನೇ ನನ್ನ ಪ್ರಾಣ ರಮಾರಮಣ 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 ಶ್ರೀ ಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಗೊಳ್ಳುವನು. ನಾನು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳುವೆನು. ಏನಿ ಭವ್ಯ ಭವನದ ಶೃಂಗಾರ ವೈಭವ, ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿದೆ. ಮುತ್ತು ಮಾಣಿಕ್ಯ ರತ್ನಗಟ್ಟೆಗೆ ತಳತಳಿಸುತ್ತಿದೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿದೆ. ಮುತ್ತು ಮಾಣಿಕ್ಯ ರತ್ನಗಟ್ಟೆಗೆ ತಳತಳಿಸುತ್ತಿದೆ. ದೇವಲೋಕವೇ ಮೆರುಗಿ ಹೊರಗಿಳಿದಂತಿದೆ. ದೇವಲೋಕವೇ ಮೆರುಗಿ ಹೊರಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ. ಏನಿ ಭವ್ಯ ಭವನದ ಶೃಂಗಾರ ವೈಭವ. ವಿವಿಧ ಮಣಿ ಮುಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತಗೊಂಡು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿದೆಯಲ್ಲ ಈ ಮಾಧವನ ಅರಮನೆ. ಎತ್ತ ನೋಡಿದ ರಥ, ಚಿತ್ರ ವಿಚಿತ್ರವಾಗಿ ಕೆತ್ತಲ್ಪಟ್ಟಿರುವ ಸಾಲು ಘಂಬಗಳ ಸೊಬಗು, ನಕ್ಷತ್ರ ಪುಂಜದಂತೆ ಹೊಳೆಯುತ್ತಿರುವ ಈ ಭವನವನ್ನು ಕಂಡಾಕ್ಷಣ ನನ್ನ ಮನಮೋಡಗಳು ಕರಗಿ ಮಳೆಗರದಂತೆ ಭಾಸವಾಗುತ್ತಿದೆಯಲ್ಲ. ಅಬ್ಬಾ, ಯಾವ ಶಿಲ್ಪಿಯ ಕೈ ಚಾತುರ್ಯವಿರಬಹುದು. ಓಹೋ, ಶಿಲಾಭಾಲಕಿಯರು. ಶಿಲಾಭಾಲಕಿಯರ ಭಾವ ಭಂಗಿಗಳ ತೋರಿ
ಓರೆ ನೋಟವ ಭೀರಿ ಸುಪ್ತ ಶರೀರವನ್ನೇ ಹಡಿದೆಬ್ಬಿಸುವ ವಾರಾಂಗನೇರ ಕಡೆ ಗಣ್ಣಿನ ಕುಡಿ ನೋಟದ ವೈಖರ್ಯವೇನು, ಸೊಬಗೇನು, ಸೌಂದರ್ಯವೇನು? ಹಳ್ಳಿಯಂತೆ ಬಳುಕುತ್ತಿರುವ ನಡುವು, ಮಿಂಚಿನಂತೆ ಹೊಳೆಯುತ್ತಿರುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧುಚಂದ್ರನನ್ನೇ ನಾಚಿಸುವಂತಹ ಮಂದಹಾಸ, ಈ ಅದ್ಭುತ ರೂಪರಾಶಿಯನ್ನು ನೋಡುತ್ತಿದ್ದರೆ ನಾನೇ ಒಂದು ಬಾರಿ ಬಿಗಿದಪ್ಪಲೇ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸುಸ್ವಾಗತವಯ್ಯ ಸುಯೋಧನ. ಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಸಾ ನಿರಿ ಸನಿ ಬಗರಿ ಸನಿ ಗಬ, ಸನಿ ಬಗರಿ ಸನಿ ಗಬರಿ, ಸಸ ನಿರಿ ಸನಿ ಬಗರಿ ಸನಿ ಗ ಪಪ್ಪ, ಸನಿ ಬಗರಿ ಸನಿ ಗ ಬನಿ, ಗರಿ ಗರಿ ಸ ಗರಿ ಸನಿ ಗರಿ ಸನಿ ಬರಿ ಸನಿ ಬಗ ಸನಿ ಬಗರಿ ರಿಸ ರಿಸನಿ ರಿಸನಿ ಬ ರಿಸನಿ ಬಗ ಸನಿ ಬಗರಿ ನಿ ಬಗರಿ ಸಜ್ಜು ತಗಜುಂ ತಗಿನಜುಂ ತದಿಗಿನಕು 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 ತದಿಗಿನಕು. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಅಲೆ ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವ ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಹಲೆ ನರ್ತಕಿಯರೇ, ಹಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದಿ ತೀರ ಪ್ರಚಂಡ ಕೌರವ, ರಣರಂಗದಿ ತೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಗುರುನಂದನ, ಕರದಲ್ಲಿ ಗದೆಯಂ ಪಿಡಿಸಿಹ ಧೀರ ಶರೀರವು ಮರಿಸಿಹ ಹುಲಿಗಾಕಾರ. ಕರದಲ್ಲಿ ಗದೆಯಂ ಪಿಡಿಸಿಹ ಧೀರ ಶರೀರವು ಮರಿಸಿಹ ಹುಲಿಗಾಕಾರ. ಹುಲಿ ಬೀಸೆಯ ದೊರೆ ಈ ಸರದಾರ,
ಉರಿ ಮೀಸೆಯ ದೊರೆ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಮೃಗಫಲಿತ ಸ್ವಾಗತ ಬಯ್ಯ ಸುಯೋಧನ ಸುಸ್ವಾಗತ ಬಯ್ಯ ಸುಯೋಧನ ಸ್ವಾಗತ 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 ಗುರುನಂದನ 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 ಇದೇನು ಕನಸೆ ಅಥವಾ ನನಗೇನಾದರೂ ಮತಿ ಭ್ರಮಣೆಯೇ? ಓಹೋ, ಇದೆಲ್ಲ ಆ ಕೃಷ್ಣನ ಮಾಯೆ. ಕೃಷ್ಣ, ಈ ನಿನ್ನ ಮಾಯಾ ಶಯನಾಗ್ರಹವನ್ನು ಕಂಡು ಬೆರಗಾಗುವವನಲ್ಲ ಈ ಛಲದಂಕಮಲ್ಲ ಕೌರವೇಶ್ವರ. ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರೆಯ ಕುವರ, ಗಾಂಧಾರ ದೇವಿಯ ಗರ್ಭ ಸಂಜಾತ, ಹಸ್ತಿನಾವತಿಯ ರತ್ನ ಸಿಂಹಾಸನದೀಶ್ವರನ ಭವನಕ್ಕಿಂತಲೂ ಈ ನಿನ್ನ ಭವನವು ರಮಣೀಯವೇ, ಅದ್ಭುತವೇ, ಶೋಭಾಯಮಾನವೇ? ಅದೆಂದಿಗೂ ಸಾಧ್ಯವಿಲ್ಲ. ಸಾರ್ಥಕಿ ಇಲ್ಲೇ ಇರುವನು. ಸಾರ್ಥಕಿ ಕೃಷ್ಣನಲ್ಲಿ. ಕುಳುರಾಜ, ಶ್ರೀ ಕೃಷ್ಣ ಪರಮಾತ್ಮನು ನಿಧಿಸುತ್ತಿರುವನು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಗೊಳ್ಳುವನು. ನೀನು ಈ ಪೀಠದಲ್ಲಿ ಕುಳಿತುಕೋ. ಒಂದು ಮಾತಿದೆ ಸಾರ್ಥಕಿ. ಏನದು? ಪಾಂಡವರಿಗೂ ನಮಗೂ ಭೀಕರ ಯುದ್ಧವು ಸಿದ್ಧವಾಗುತ್ತಿದೆ. ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸಬೇಕು. ಕುರುರಾಜ, ನಾವು ಪರಮಾತ್ಮನ ಅಧೀನರು. ಆತನು ಎಲ್ಲಿರುವನೋ ನಾವು ಅಲ್ಲಿಯೇ ಇರುವೆವು. ಸರಿಯಾದ ಮಾತು ಸಾರ್ಥಕಿ. ಕೃಷ್ಣನೇನಾದರೂ ನಮ್ಮ ಪಕ್ಷವನ್ನೇ ವಹಿಸಿದ್ದೇ ಆದರೆ ಯಾದವ ಕ್ಷೋಹಿಣಿ ಸೈನ್ಯವೆಲ್ಲವೂ ನಮ್ಮ ಪಕ್ಷಕ್ಕೆ ಸೇರಿದಂತಾಗುವುದು. ಸೇರಿದರೂ ಸೇರಬಹುದು. ಕೃಷ್ಣ, ಮುಕುಂದ, ವಾಸುದೇವ, ಎಂತಹ ನಿಶ್ಚಿಂತ ಪುರುಷನೀಯ ಇವ. ರಾಜ್ಯಕೋಶಾದಿಗಳನ್ನೆಲ್ಲ ತನ್ನ ಅಣ್ಣನಾದ ಬಲರಾಮನಿಗೊಪ್ಪಿಸಿ ಈತನು ಮಾತ್ರ ಸುಖತಲ್ಪದಲ್ಲಿ ತಲ್ಲೀನನಾಗಿರುವನಲ್ಲ. ಈತನು ಈ ವೇಳೆಯಲ್ಲಿ ನಿದ್ರಿಸುತ್ತಿರುವನೆಂದರೆ ಇದು ಸುಖದ ನಿದ್ದೆಯೋ ಅಥವಾ ಕಪಟ ನಿದ್ದೆಯೋ? ಇರಲಿ, ಈತನು ಎಚ್ಚರಗೊಳ್ಳುವ ತನಕ ಇಲ್ಲಿಯೇ ಕಾದು ಕುಳಿತಿದ್ದು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಗೋಪಾಲಕನಾದ ನಾನು ಗೋಪಾಲನ ಪಾದದಡಿಯಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ
ಎಲ್ಲಿ ನನ್ನ ಪ್ರಾಣಸಖ? ಇನ್ನೆಲ್ಲಿ ನಿನ್ನ ಪ್ರಾಣಸಖ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ? ಏನಾಯಿತು ಸತ್ಯಕಿ? ನನಗದನ್ನು ಹೇಳಲು ಸಾಧ್ಯವಿಲ್ಲ. ನೀನೇ ನೋಡು, ನಿನಗೆ ತಿಳಿಯುವುದು. ಓಹೋ, ಹಣ್ಣನಾದ ದುರ್ಯೋಧನನು ನನಗಿಂತ ಮಲೆ ದ್ವಾರಕೆಯಲ್ಲಿ? ನಿನ್ನ ಆಲಸ್ಯ ಪ್ರವೃತ್ತಿನ ಫಲವಾಗಿ ದುರ್ಯೋಧನನಿಂದು ಶ್ರೀಕೃಷ್ಣ ಪರಮಾತ್ಮನ ಆಶ್ರಯವನ್ನು ಪಡೆಯುವನು. ಇದೆಂತಹ ವಿಡಂಬನೆ ಪಾರ್ಥ? ಇದು ವಿಡಂಬನೆಯಲ್ಲ ಸತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಆತನ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರನೇ ಮತ್ತು ಪಾಂಚಾಲಿಯ ಸಂಗಡ ಚಿರದಿನದ ಸಲುವಾಗಿ ಮತ್ತೊಮ್ಮೆ ವನವಾಸಕ್ಕೆ ತೆರಳುವನು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದೈವ ಫಲದಿಂದ ನಿನಗಿಂತ ಮೊದಲೇ ದ್ವಾರಕಾ ನಗರವನ್ನು ಸೇರಿದ್ದೇನೆ. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವನಾನಕರವಾದ ಫಲವು ಅವರಿಗೆ ಲಭಿಸುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇದಾದರೂ ಯುದ್ಧದ ಕಾಲ. 4 ಕಡೆ ತಿರುಗಾಡಿದರಲ್ಲವೇ ಹಲವು ರಾಜರುಗಳ ಸಹಾಯವೂ ನಮಗೆ ದೊರೆಯುವುದು. ನಾನು ದ್ವಾರಕೆಗೆ ಬಂದಿದ್ದು ಯುದ್ಧವನ್ನು ಅಪೇಕ್ಷಿಸಿ ಅಲ್ಲ. ಈ ಮಹಿಮಾಮೂರ್ತಿಯ ಪದತಲದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಸರಿ ಸರಿ, ನೀನದಾವ ಇಚ್ಛೆಯಿಂದಲಾದರೂ ಬಾ. ಆದರೆ ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸರಿಯಾಗಿ ಸಿಕ್ಕಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಭರತ ವಂಶದ ಒಂದೇ ರಕ್ತ ಹರಿಯುತ್ತಿದೆ ಎಂಬುದನ್ನ ನೀನು ಮರೆತರು, ನಾನು ಮರೆತಿಲ್ಲ ಸುಯೋಧನ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ನೀಡು. ಹೇಳು ಹೇಳು ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿವೆ. ಶ್ರೀ ದೇವಕೀ ಸುತಂ ಮಹಿಮಾ ಗುಣಂ ಧನ ಮಹಿಮಂ ಕೃಷ್ಣ ಹರಿನಾರಾಯಣಂ ಶ್ರೀರಸಾಗರ ಶಯನಂ ರಮಾ ಕಾಂತಂ ಶ್ರೀವಾಸುದೇವಂ ಭಕ್ತಜನ ಪರಿಪಾಲನಂ ಜಾಗರಿತಂ ನಮಃ ಕೇಶವ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ನಿನ್ನ
ಸರ್ವದಾ ನಯ ತೋರಿ ಭಕ್ತರ ಮೊರೆಯಾಲಿಸಿ ಪೊರೆ ಶೌರಿ ಹರಿ ಸರ್ವದಾ ನಯ ತೋರಿ ಭಕ್ತರ ಮೊರೆಯಾಲಿಸಿ ಮೌನವ ಕಳೆದು ಮಾನವ ಜೀವರ ಪರಮಾತ್ಮ ಮೌನವ ಕಳೆದು ಮಾನವ ಜೀವರ ಹಿತ ಬಯಸಿ ಪೊರೆಯೋ ಶ್ರೀಹರಿ ಹಿತ ಬಯಸಿ ಪೊರೆಯೋ ಶ್ರೀಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ಪಾರ್ಥ, ಪರಮಾತ್ಮ ಎಲ್ಲರೂ ಸೌಖ್ಯವೇ? ನಿಮ್ಮ ಕೃಪಾ ಕಟಾಕ್ಷದಿಂದ ಎಲ್ಲರೂ ಸೌಖ್ಯದಿಂದಿರುವರು. ಬಂದವನು ಈ ಚರಣದಲ್ಲೇಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠ ಇರಲಿಲ್ಲವೇ? ಪರಮಾತ್ಮ, ನಿಮ್ಮ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ, ಯಾರು? ನಾನು ಗುರುಚಕ್ರೇಶ್ವರ. ಓಹೋ, ಬಾವಾ, ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಸೌಖ್ಯವೇ? ಬಂದವರು ತಾವಾದರೂ ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲ. ಚಕ್ರವರ್ತಿಯಾದ ನೀನು ನನ್ನ ಸಮಯಕ್ಕೆ ಕಾಯುವಂತಾಯಿತಲ್ಲ ಬಾವಾ. ಭಾವ ಭಾಮ ರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಶಧಾರಿಗಳನ್ನು ಎಚ್ಚರಿಸಲು ನಮ್ಮಿಂದ ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೆ ಎಚ್ಚರಗೊಳ್ಳದಿರುವ ನೀನು ಈ ನಿನ್ನ ಪ್ರಾಣ ಮಿತ್ರನಾದ ಅರ್ಜುನನು ಬಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭ ಮಾಡಿಬಿಟ್ಟೆಯಲ್ಲ ಭಾವ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನೂ ಇಲ್ಲ ಬಾವ, ನೀನು ಬಂದದ್ದನ್ನು ನಾನು ಗಮನಿಸಲೇ ಇಲ್ಲ. ಅದಿರಲಿ, ನೀವಿಬ್ಬರು ಏಕಕಾಲವಾಗಿ ಇಲ್ಲಿ ಬರಲು ಕಾರಣ? ಕೃಷ್ಣ, ಬಾವ, ಕೌರವ ಪಾಂಡವರೋ ಭೀಕರ ಸಂಗ್ರಾಮ. ಕೃಷ್ಣ, ಬಾವ, ಕೌರವ ಪಾಂಡವರೋ ಭೀಕರ ಸಂಗ್ರಾಮ ಹರದಿಂಪಾಗಿರುವುದೈ ವಹಿಸುವುದು ನಮ್ಮ ಪಕ್ಷವ, ವಹಿಸುವುದು ನೀ ನಮ್ಮ ಪಕ್ಷವ ಸಂತಸದೆಂಬರ್ಪುದೈ ಮಾಧವ. ಭಾರ್ಗವ ಕಾಡ್ಗಿಚ್ಚಿನಂತೆ ಪಾಂಡವರಿಗೂ ನಮಗೂ ಭೀಕರ ಯುದ್ಧವು ಸಿದ್ಧವಾಗುತ್ತದೆ. ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸುವಂತೆ ಕೇಳಲು ಬಂದಿರುವೆ. ಯುದ್ಧ ಬೇಡ ಬಾವ, ಯುದ್ಧ. ನನ್ನ ಮಾತನ್ನು ಕೇಳು ಬಾವ. ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಹಮಲೇರಿ ಬಾವ. ಕೃಷ್ಣ, ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಹಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರು ಪಾಂಡವರೆಂದರೆ ತೆಯ. ಮತ್ತೆ ಇಲ್ಲ, ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಪಡೆದು ನಾರಿ ಮುತ್ತೈ
ಸ್ಥಿರವಾಗಿರುವಳು ಗಮನಿಸಿದೊಡೆ ಸಮಾಧಾನ ಕಾಣುವುದು ಗಮನಿಸಿದೊಡೆ ಸಮಾಧಾನ ಕಾಣುವುದು ಧರಣಿ ನಾರಿ ಯಾರನ್ನೊರೆಸಿ ನನ್ನನ್ನೇ ಇನ್ನಾರನ್ನ ಧರಣಿ ನಾರಿ ಯಾರನ್ನೊರೆಸಿಗಳು ಯಾರೊಡನೆ ಸಮಾಗಮ ಬಯಸು ಯಾರೊಡನೆ ಸಮಾಗಮ ಬಯಸು ಎಂಬ ವಿಚಾರವ ಅನುಸರಿಸು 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 ಭಾವ ಆದ್ದರಿಂದ ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಒಡೆದಾಡಿ ಮಡಿಯುವುದು ಬೇಡ ಭಾವ ನನ್ನ ಮಾತನ್ನು ಕೇಳು ಭಾವ ಕೃಷ್ಣ ನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗಿದೆ ಈ ನಿನ್ನ ನೀತಿ ವಚನಗಳನ್ನು ಬಿಟ್ಟು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು ಪಾರ್ಥ ಪರಮಾತ್ಮ ಕೇಳಿದ್ಯಾ ನಿನ್ನ ಅಣ್ಣನಾಡುತ್ತಿರುವ ಮಾತುಗಳನ್ನು ನೀನು ಸಹ ಯಾದವರ ಸೈನ್ಯವನ್ನು ಅಪೇಕ್ಷಿಸಿ ಬಂದಂತೆ ತೋರುವುದು ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ನನಗದೊಂದು ತಿಳಿಯದು ಪರಮಾತ್ಮ. ನೀವು ನಿದ್ದೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ನನಗೆ ಸಹಾಯ ಮಾಡಲೇಬೇಕು. ಸಾಧ್ಯವಿಲ್ಲ ಕೃಷ್ಣ, ನೀನು ನಮ್ಮಿರುವರಿಗೂ ಸಮಾನ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರು ಅವರ ಪಕ್ಷವನ್ನೇ ವಹಿಸುವುದು ನಿನ್ನ ವೀರೋಚಿತವಾದ ಧರ್ಮ. ನೀನು ವೀರನು, ಮೇಲಾಗಿ ನ್ಯಾಯಶೀಲನು. ನಿನ್ನ ಬಳಿಗೆ ಮೊದಲು ಬಂದ ನನ್ನ ಪಕ್ಷವನ್ನೇ ವಹಿಸಿದ್ದೆ, ಆದರೆ ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು. ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತಾವ ವಿಚಾರದಲ್ಲಿ? ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಇರಬಹುದು. ಪಾರ್ಥನಾದರೂ ವಯಸ್ಸಿನಲ್ಲಿ ನಿನಗಿಂತಲೂ ಚಿಕ್ಕವನು. ಆತನಿಗೆ ಬೇಕಾದ್ದನ್ನು ಬೇಡುವಾಧಿಕಾರ ಆತನಿಗಿರುವುದು. ಎಲ್ಲ ಮಾಯಾವಿ. ಹಾಗೆಂದು ದುಡುಕುವುದು ಬೇಡ. ನಾನಿಬ್ಬರಿಗೂ ಸಹಾಯ ಮಾಡುವನು ಕೇಳಿನಿ. ಅಪ್ರತಿಮ ವೀರಭಟರೆಂದು ಕೂಡಿದ ಹಣ್ಣ ಬಲರಾಮನ ಸಹಿತ ಯಾದವ ಅಕ್ಷಯಣಿ ಸೈನ್ಯವು ಒಂದು ಕಡೆ, ಇದ್ದ ವಿಮುಖನು, ನಿರಸ್ತನು, ನಿರಾಯುಧನು ಆದ ನಾನೊಬ್ಬನೇ ಒಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಹತೋಟಿಸುವೆನು. ಏನು ಏನು ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನು, ಈತನನ್ನು ಕಟ್ಟಿಕೊಂಡರೆ ನನಗಾವ ಪ್ರಯೋಜನವೂ ಇಲ್ಲ. ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಗುರುಬಲರಾಮರ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೆಲ್ಲವೂ ನನ್ನ ಪಕ್ಷಕ್ಕೆ ಬರಲಿ. ಬಲಾಭಾವ, ನಿನ್ನ ಶೌರ್ಯ ಸಾಹಸಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನೇನು ಅರಿಯದವನೆಂದು ಭಾವಿಸಿದೆಯಾ? ಕೃಷ್ಣ, ಹೊಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ, ಹೊಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡರನ್ನ ತೋರಿಸಿ ಮೃತ್ಯು ತಾಂಡವ ಪ್ರಳಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ. ಆಯುಧಂ ಧರಿಸದಿರೇ ರಣದೋಳ್
ಹರಿಸದಿರೆ ಪಾಂಡವರ ಅದೆಂತು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಕೃಷ್ಣ ಬಾವ ನೀನು ಕಪಟಿ ವಂಚಕಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ, ಅದರಲ್ಲೂ ಈ ಪಾರ್ಥನು ನಿನ್ನ ಪ್ರಾಣ ಸಖನು. ಹೀಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ. ಯುದ್ಧರಣ ರಂಗದಲ್ಲಿ ಆಯುಧಗಳ ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾದಿಯೇ, ಎಚ್ಚರ. ಬಾವ, ಕೊಟ್ಟ ಮಾತನ್ನು ಇಟ್ಟ ಭಾಷೆಯನ್ನು ಎಂದಾದರೂ ತಪ್ಪುವುದಂತೆ ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾವ, ನಾನಿನ್ನು ಬರಲೇ? ನಡೆ ಬಾವ. ಅರ್ಜುನ, ಇನ್ನೋ ನಿನ್ನ ಭೇಟಿ ಭೀಕರ ರಣರಂಗದಲ್ಲಿ. ಅಲ್ಲಿ ನೋಡುವೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದ ಹಲಾಬಲಗಳನ್ನ. ಅದು ಮುಂದೆ ತಿಳಿಯುವುದು. ನಡೆಸುವುದನ್ನ ಹೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆಯೇ ಸರಿ. ಆರ್ಯವತದ ಯೋಗಿಶ್ರೇಷ್ಠನು ನನ್ನ ಪ್ರಿಯ ಬಂಧುವಾದ ಭಗವಾನ್ ವಾಸುದೇವನು ನನ್ನ ಪಕ್ಷ ವಹಿಸಲು ಸಮ್ಮತಿಸಿದರು. ಈ ನನ್ನ ದ್ವಾರಕ ಯಾತ್ರೆ ಸಫಲವಾಯಿತು. ಇಂದು ಮಹಾ ಶುಭೋದಯದ ದಿನ ಮುಕುಂದನು ಹವ್ವಯ ಪ್ರಸಾದಿಸಿದ. ಇಂದು ಮಹಾ ಶುಭೋದಯದ ದಿನ ಮುಕುಂದನು ಹವ್ವಯ ಪ್ರಸಾದಿಸಿದ. ಬಿಚ್ಚು ಮನದಿಯನ್ನ ಇಚ್ಛೆ ಪೂರೈಸಲು ಅಚ್ಯುತಾನಂದನ ಮೆಚ್ಚಿಸಿದೆ. ಬಿಚ್ಚು ಮನದಿಯನ್ನ ಇಚ್ಛೆ ಪೂರೈಸಲು ಅಚ್ಯುತಾನಂದನ ಮೆಚ್ಚಿಸಿದೆ. ಸಿಂಧು ಶಯನ ನನ್ನ ರಥವೇರಿದೊಡೆ ಕೃತಾರ್ಥನಾಗುವೆನು. ಸಿಂಧು ಶಯನ ನನ್ನ ರಥವೇರಿದೊಡೆ ಪೊಂದುವೆ ಜಯದ ಪತಾಕೆಯನ. ಶಯನ ನನ್ನ ರಥವೇರಿದೊಡೆ ಪೊಂದುವೆ ಜಯದ ಪತಾಕೆಯನ. ಇಂದು ಮಹಾ ಶುಭೋದಯದ ದಿನ ಮುಕುಂದನು ಹವ್ವಯ ಪ್ರಸಾದಿಸಿದ. ಪಾಂಡವರನ್ನು ದುರ್ಬಲರೆಂದೇಳುವ ಪುಂಡರ ನಾಲಿಗೆ ತುಂಡರಿಸಿ. ಪಾಂಡವರನ್ನು ದುರ್ಬಲರೆಂದೇಳುವ ಪುಂಡರ ನಾಲಿಗೆ ತುಂಡರಿಸಿ. ಗಂಡು ಗಲಿಗಳೆಂದು ಹೊಳಿಕೊಳ್ಳುವ ಸಣ್ಣ ಕೌರವರ ಗುಂಡಿಗೆ ಸೀಳಿ. ಗಂಡು ಗಲಿಗಳೆಂದು ಹೊಳಿಕೊಳ್ಳುವ ಸಣ್ಣ ಕೌರವರ ಗುಂಡಿಗೆ ಸೀಳಿ. ಪಾಂಡವರ ದೋರ್ದಂಡತನವನ್ನು ಭರತ ಖಂಡಗಳು ನಾವು ತೋರ್ಬೇಕು. ಪಾಂಡವರ ದೋರ್ದಂಡತನವನ್ನು ಭರತ ಖಂಡಗಳು ನಾವು ತೋರ್ಬೇಕು. ಇಂದು ಮಹಾ ಶುಭೋದಯದ ದಿನ ಮುಕುಂದನು ಹವ್ವಯ ಪ್ರಸಾದಿಸಿದ. ಇಂದು ಮಹಾ ಶುಭೋದಯದ ದಿನ ಮುಕುಂದನು ಹವ್ವಯ ಪ್ರಸಾದಿಸಿದ. ಮುಕುಂದನು ಹವ್ವಯ ಪ್ರಸಾದಿಸಿದ. ಮುಕುಂದನು ಹವ್ವಯ ಪ್ರಸಾದಿಸಿದ. ಇಂದಿಗೆ ನಾ ಧನ್ಯನಾದನು. ಪಾರ್ಥ, ಪಾರ್ಥ, ಪರಮಾತ್ಮ
ಎಂತಹ ಕಾರ್ಯ ಮಾಡಿದೆ, ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೇ ಇಲ್ಲ. ಮುಂದೆ ರಣರಂಧ್ರವಾಗಿ ಬರೆಯುವ ಯಾದವ ಅಕ್ಷಯಿಣಿ ಸೈನ್ಯವನ್ನು ಅಪೇಕ್ಷಿಸಿದೆ, ನನ್ನನ್ನೇಕೆ ಅಪೇಕ್ಷಿಸಿದೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಬಂದವನಲ್ಲ. ನನಗೆ ಬೇಕಾದದ್ದು ನಿನ್ನನ್ನು ಹೊಂದಿದೆನು ದೇವ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ನಿಮ್ಮಿ ವರದ ಹಸ್ತವು ನನ್ನ ರಥಶದ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡ ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವರ ವಿಶ್ರಾಂತಿಯನ್ನು, ಧರ್ಮಚೀಲ ಪಟ್ಟದಲ್ಲಿ ಪ್ರತಿಷ್ಠಿತವಾಗುವುದನ್ನು. ವಿಜಯ ನಿನ್ನ ಶೌರ್ಯ, ನಿನ್ನೊಳಿಯ ವಾತ್ಸಲ್ಯದ ಪರಿಯ ನುಡಿದ ನುಡಿಯ ನಾನರಿಯದೆ, ನಿನ್ನ ವೀರ ಪ್ರಭಾವವನ್ನು ಸಾಧಿಸು ಸಾಮರ್ಥ್ಯದಿ ಸಮರವಾ ಪಾರ್ಥ. ಅರ್ಜುನ ಪಾರ್ಥ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುವೆಯಲ್ಲ, ಅಂತ ದೈವತ್ವ ನನ್ನಲ್ಲೇನಿದೆ ಪಾರ್ಥ? ಪರಮಾತ್ಮ, ನಿನ್ನಲ್ಲಿ ಇಂದ್ರಜಾಲವೇಕೆ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಕೃಷ್ಣ, ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಪುರಹರಿ ನಿನ್ನಯ ಒಲುಮೆಯ ಬಲದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ. ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ, ಕರದೊಳು ಗಾಂಡೀವ ಬಿಡಿದಿಗೆಯೋ ದೃಢತಿ, ಕರದೊಳು ಗಾಂಡೀವ ಬಿಡಿದಿಗೆಯೋ ದೃಢತಿ, ಎದೆ ಕೆಡದಿರು ಜೋಗೆ ಕಡುತ್ತೀರ ನೀ ನೆನಸಿ, ಎದೆಗೆಡದಿರು ಜೋಗೆ ಕಡುತ್ತೀರ ನೀ ನೆನಸಿ, ಕಾತುರವೇತಕ್ಕೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, ಕೃಷ್ಣ, ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೇ ಕೃಷ್ಣ. ಪಾರ್ಥ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ವಿಜಯಕ್ಕೆ ಕಾರಣ ಕರ್ತನು ನೀನೇ, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವ ಸತತವೋ ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವೋ ನಾ ಬಯಸಿ, ಅನವರತವೋ ನಿನ್ನ ಬಿಡದಲ್ಲೇ ಪರೆವೆ,
ಅನವರತವು ನಿನ್ನ ಬಿಡದಲ್ಲೇ ಬರೆವೆ ಮನದನು ಮಾನವ ಪಾರ್ಥ ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯ ಸಗ ಮನದ ಅನುಮಾನವ ಬಿಡು ಬಿಡು ಪ್ರಿಯ ಸಗ ಮನದ ಅನುಮಾನವ ಬಿಡು ಬಿಡು ಪ್ರಿಯ ಸಗ ಮನದನು ಮಾನವ ಬಿಡು ಬಿಡು ಪ್ರಿಯ ಸಗ ಮನದನು ಮಾನವ ಬಿಡು ಬಿಡು ಪ್ರಿಯ ಸಗ ಸಾಧಿಸು ಕಾರ್ಯವ ಭಯವೇ ಸಗೆಯನ್ನು ಸಾಧಿಸು ಕಾರ್ಯವ ಭಯವೇ ಸಗೆಯನ್ನು ಸಾಧಿಸು ಕಾರ್ಯವ ಭಯವೇ ಸಗೆಯನ್ನು ಕಾತುರವೇ ಸಗೆ ವಿಜಯ ವಿಜಯ ಕಾತುರವೇ ಸಗೆ ವಿಜಯ ಕರದಳು ಗಾಂಡೀವ ಬಿಡಿಸಿಗೆಯೋ ದೃಢದಿ ಕರದಳು ಗಾಂಡೀವ ಬಿಡಿಸಿಗೆಯೋ ದೃಢದಿ ಎದೆಗೆಡದಿರು ಜೋಗೆ ಕಡುದಿರ ನೀ ನೆನೆಸಿ ಎದೆಗೆಡದಿರು ಜೋಗೆ ಕಡುದಿರ ನೀ ನೆನೆಸಿ ಕಾತುರವೇ ಸಗೆ ವಿಜಯ ವಿಜಯ ಪಾರ್ಥ ಅಂತೂ ಒಳ್ಳೆ ಮಾತಿಂದಲೇ ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಭೀಮ ಧರ್ಮಾಜರಿಗೆ ತಿಳಿಸುವಂತೆ ನಡೆ. ಆಜ್ಞೆ ಮಾಧವ. ಕೇಶವ ನಿನ್ನಯ ಕರುಣೆ ಇರಲೋ ಕೃಷ್ಣ. ಪಾರ್ಥ ಕೇಶವ ನಿನ್ನಯ ಕರುಣೆ ಇರಲೋ ಸ್ನೇಹಿತನಂತೆ ನೀ ನನಗಿರಲು ನನ್ನ ಬಂಧು ಬಳಗ ನೀನೈ ಕೃಷ್ಣ. ಕೃಷ್ಣ ಧನ್ಯನಾದನು ದೇವ ಧನ್ಯನಾದೆನು.